ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸಾಧನಾ. ಇವಾಗ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಫೇಸ್ಬುಕ್ ಆದರೆ ಪ್ಲೀಸ್ ಪೇಜ್ನ ಫಾಲೋ ಮಾಡಿ ಅಂತ ಕೂಡ ಕೇಳ್ತಾ ಇದ್ದೀನಿ. ಮೊನ್ನೆ ನಾನು ಹ್ಯಾಂಡ್ ಕ್ರಾಫ್ಟ್ ಅಂಗಡಿಗೆ ಹೋಗಿದ್ನಲ್ಲ, ಅಂದರೆ ಎಕ್ಸಿಬಿಷನಿಗೆ ಹೋಗಿದ್ನಲ್ಲ, ಅದಕ್ಕೆ ನನ್ನನ್ನು ಯಾಕೆ ಬಿಟ್ಟು ಹೋದೆ ಅಂತ ನಮ್ಮ ಮುಂದೆ ಗಲಾಟೆ. ಇದು ಶುಭ್ ಕನ್ವೆನ್ಷನ್ ಹಾಲಲ್ಲಿದೆ, ನಾನು ಆಲ್ರೆಡಿ ಹೋಗಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತ ಹೇಳಿದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕ್ತೀನಿ. ಇನ್ನು 2 ಡೇಸ್ ಮಾತ್ರ ಬಾಕಿ ಇದೆ, ಮಿಸ್ ಮಾಡದೆ ಹೋಗಿ ಬನ್ನಿ ಅಂತ ಹೇಳ್ತೀನಿ. ಸಖತ್ತಾಗಿರೋ ಕಲೆಕ್ಷನ್ಸ್ ಇದೆ. ನಮ್ಮಮ್ಮ ಕೊನೆಗೂ ಬಿಟ್ಟೇ ಇಲ್ಲ ನನ್ನ, ಬಾ ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಕರ್ಕೊಂಡೇ ಹೋಗಿದ್ದೀನಿ. ಅವರು ಯಾವ್ದ್ಯಾವ್ದು ಬೇಕೋ ಎಲ್ಲ ಸ್ಯಾರೀಸ್ ಎಲ್ಲ ನೋಡ್ತಾ ಇದ್ದಾರೆ, ಅವ್ರಿಗೆ ಯಾವ್ದು ಇಷ್ಟ ಆಗಿದೆ ಅದನ್ನೆಲ್ಲ ಬೈ ಮಾಡಿದ್ದಾರೆ. ನಾ ಕೂಡ ಒಂದು ಸಾರಿ ಬೈ ಮಾಡಿದೆ. ಸಖತ್ತಾಗಿರೋ ಕಲೆಕ್ಷನ್ಸ್ ಇದೆ, ದಯವಿಟ್ಟು ವಿಸಿಟ್ ಮಾಡಿ. ಇನ್ನೇನು ಇನ್ನೊಂದು ವಾರ ಕಳೆದ್ರೆ ಸಾಕು, ಹಬ್ಬಗಳ ಸಾಲು ಸಾಲು ಸರಮಾಲೆಗಳೇ ಇದೆ. ಇದು ನಿಜವಾಗ್ಲೂ ಸ್ಪಾನ್ಸರ್ ವಿಡಿಯೋ ಅಲ್ಲ, ನನಗೆ ಇಷ್ಟ ಆಗಿ ನಾನು ಹೋಗಿ ಮಾಡಿರೋದು ಹ್ಯಾಂಡ್ ಕ್ರಾಫ್ಟ್ ಅಂಗಡಿ ಇದು, ಓಕೆನಾ. ಇವಾಗ ನೋಡಿ, ಇವಲ್ಲೊಂದು ಮಿರರ್ ಇತ್ತು, ನಾನು ಹಂಗೆ ಒಂದು ಚಿಕ್ಕದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸಖತ್ತಾಗಿತ್ತು. ಅಮ್ಮ ಈ ಥರದ್ದೆಲ್ಲ ನೋಡ್ತಾ ಇದ್ದಾರೆ, ಅವ್ರ ಅಮ್ಮ ಇದಕ್ಕಿಂತ ಚೆನ್ನಾಗಿ ಬಾಗಿಲಿಗೆ ತೋರಣ ಈ ಥರದ್ದನ್ನೆಲ್ಲ ಸಿಕ್ಕಾಪಟ್ಟೆ ಹಾಕ್ತಾರೆ. ಆಯಾ ನಮ್ಮ ಅಮ್ಮಂಗೆ ಹೇಳಿದ್ರೆ ಹಾಕ್ಕೊಡ್ತಾರೆ, ಹೋಗಿ ಅದನ್ನೇ ಯಾಕೆ ದುಡ್ಡು ಕೊಡ್ ತೊಗೊಂಡ್ಲಿ ಅಂತ ಹೇಳ್ತಾಯಿದ್ರೆ. ನಮಗೂ ಕೂಡ ಸಿಕ್ಕಾಪಟ್ಟೆ ಡ್ರೆಸ್ಸಸ್ ಹಾಕ್ಕೊಟ್ಟಿದ್ದಾರೆ ನಮ್ಮ ಅಜ್ಜಿ, ಸೂಪರಾಗಿ ಹಾಕ್ಕೊಡ್ತಾರೆ ಅಂತಲೇ ಹೇಳ್ತೀನಿ. ಅಮ್ಮ ನೋಡಿ ಒಂದಷ್ಟು ಡ್ರೆಸ್ಸಸ್ ಎಲ್ಲ ನೋಡ್ತಾ ಇದ್ದಾರೆ. ಅವ್ರಿಗೆ ಯಾಕೋ ಡ್ರೆಸ್ ಪೀಸ್ ತೊಗೊಳಕ್ಕೆ ಇಷ್ಟ ಆಗಲಿಲ್ಲ, ಯಾಕೆಂದರೆ ಅವರು ನೆಚ್ಚಿನ ಟೈಲರ್ಸ್ ಇವಾಗ ಯಾರೂ ಇಲ್ಲ. ಡ್ರೆಸ್ಸಿಂಗ್ ಸ್ಟಿಚಿಂಗ್ ಮಾಡಿಕೊಡೋದು ಅವ್ರಿಗೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇದೆ. ಸ್ಯಾರಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅವರಿಗೆ. ಡ್ರೆಸ್ಸಸ್ಸು ಸ್ಟಿಚ್ ಮಾಡೋರು ಯಾರೂ ಇಲ್ಲದೇ ಇದ್ದಿದ್ದರಿಂದ ಅವರೇನು ಮಾಡಿದ್ರು, ಬರೀ ಸ್ಯಾರೀಸಿಗೆ ಮಾತ್ರ ಲೈಕ್ ಮಾಡಿದ್ರು, ಇದು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇವ್ರ ಹತ್ರ ಕೂಡ ಒಂದು ಬೈ ಮಾಡಿದ್ದೀವಿ, ಗೋಲ್ಡನ್ ಕಲರ್ದು, ಲಾಸ್ಟಲ್ಲಿ ಹಾಕಿರ್ತೀನಿ. ಇವರು ಅಸ್ಸಾಮಿಸ್ಸು, ಇವ್ರದ್ದು ನಾನು ಫೋನ್ ನಂಬರ್ ಏನೂ ಇಸ್ಕೊಂಡಿಲ್ಲ, ಮತ್ತು ಇವ್ರ ಹತ್ರ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇರಲಿಲ್ಲ, ಇಲ್ಲ ಅಂತ ಹೇಳಿದ್ರು. ಇದು ನೋಡಿ ಸೀರೆ ಬೈ ಮಾಡಿರೋದು, 1200 ರೂಪಾಯಿ ಗ್ಯಾರಂಟಿ ಬೈ ಮಾಡ್ಬೋದು ಅಂತ ಹೇಳ್ತೀನಿ. ರಿಚ್ ಲುಕ್ ಕೊಡುತ್ತೆ ಉಟ್ಕೊಂಡ್ರೆ ಮಾತ್ರ. ಅಮ್ಮ ಹೇಳಿದ್ರು ವಾಪಸ್ ಬರೋವಾಗ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು, ಇನ್ನೂ ಜಾಸ್ತಿ ಇತ್ತು ಅಲ್ಲೆಲ್ಲ ಸುತ್ತಿ ಸುತ್ತಿ ಅಲ್ಲ, ಆಲ್ರೆಡಿ ಅವ್ರಿಗೆ ಬೇಜಾರಾಗಿತ್ತು. ನಾನು ಇದನ್ನು ತೊಗೊಂಡಿದ್ನಲ್ಲ, ಅವರು ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ಈ ಲೇಡಿ ಇದು ಅಸ್ಸಾಮಿಸ್ ತೂಲ್ ಟ್ರೆಡಿಷ್ನಲ್ ಡ್ರೆಸ್ ಅಂತೆ. ಇದು ನೋಡಿ ಪೆಟಿಕೋಟ್ ಅಂದರೆ ಲಂಗ್ ಥರ ಇರುತ್ತೆ, ಇಟ್ಕೊಂಡ್ಬಿಟ್ಟು ನಿಮ್ಗೆ ಎಷ್ಟು ನೆರಿಗೆ ಬೇಕೋ ಅಷ್ಟು ನೆರಿಗೆ ಇಟ್ಕೊಂಬಿಡೋದಂತೆ, ಆಮೇಲೆ ಸಿಗಿಸ್ಕೊಳ್ಳೋದಂತೆ. ಆಮೇಲೆ ಅದ್ರ ಮೇಲ್ಗಡೆದು ಒಂದು ಏನದು ವೇಲ್ ಥರ ಬರುತ್ತೆ, ಅದನ್ನ ಹಿಂಗೆ ಹಾಕ್ಕೊಂಬಿಟ್ಟು ಇದು ಅಂದರೆ ಅವರೆಲ್ಲ ನಮ್ಮ ಅಮ್ಮನ ಕಾಲದಲ್ಲೆಲ್ಲ ದವಣಿ ಹಾಕ್ಕೋತಾ ಇದ್ರು. ಸೇಮ್ ಅದೇ ಥರ ಇದು ದವಣಿ ಸ್ಟ್ರಿಚಿಂಗ್ ಇರುತ್ತೆ, ಆದರೆ ನೆರಿಗೆ ಇರೋದಿಲ್ಲ, ನಾವು ನೆರಿಗೆ ತೊಗೋಬೇಕಷ್ಟೇನೆ. ಅವರು ಇವಾಗ ಲೇಡಿ ಉಟ್ಕೊಂಡಿದ್ದಾರೆ ನೋಡಿ, ಗ್ರೀನ್ ಕಲರ್ ಸ್ಯಾರಿ, ಅದು ಕೂಡ ಸೇಮ್ ಅದೇ ಥರ ಉಟ್ಕೊಳ್ಳೋದಂತೆ. ನನಗೆ ಮೊನ್ನೆ ಹೋದಾಗ ಗೊತ್ತೇ ಆಗಲಿಲ್ಲ ಸಿ ಅದು ಅಂತ ಹೇಳ್ಬಿಟ್ಟು. ಸಖತ್ತಾಗಿತ್ತು, ಸ್ವಲ್ಪ ಪ್ರೈಸ್ ಜಾಸ್ತಿ ಅಂತ ಅನ್ನಿಸ್ತು. 3500 ಏನೋ ಹೇಳಿದ್ರು, 3200 ಕೊಡ್ತೀವಿ ಅಂತ ಹೇಳಿದ್ರು. ನನಗೆ ತೊಗೊಳಕ್ಕೆ ಇಷ್ಟನೂ ಇತ್ತು, ತೊಗೊಳಕ್ಕೆ ಇಷ್ಟ ಇಲ್ಲದೆ ಇರೋ ಥರನೂ ಇತ್ತು. ಅಂದರೆ ಮಾತ್ರ ಯಾರಾದರೂ ಬೈ ಮಾಡಬೇಕು ಅಂದ್ಕೊಂಡಿರೋರು, ನಿಮಗೆ ಕಂಫರ್ಟಬಲ್ ಇದ್ದರೆ ಬೈ ಮಾಡಿ ಅಂತ ಹೇಳ್ತೀನಿ. ಎಲ್ಲ ಥರದ ಕಲೆಕ್ಷನ್ಸು ಇದೆ, ಮೊನ್ನೆ ನಾನು ಹೋದಾಗ ತೋರಿಸಿದ್ದೀನಿ. ಈ ಕೆಲವು ಬಿಟ್ಟಿರೋ ಕಲೆಕ್ಷನ್ಸ್ನ ಮಾತ್ರ ತೋರಿಸ್ತಾ ಇದ್ದೀನಿ. ಇವ್ರ ಹತ್ರನೂ ಸ್ಯಾರಿ ಸಖತ್ತಾಗಿತ್ತು ಅಂತಲೇ ಹೇಳ್ತೀನಿ. ಇದು ನೋಡಿ, ಇದು ಕೂಡ ಚೆನ್ನಾಗಿದೆ, ಎಲ್ಲ ಕಲೆಕ್ಷನ್ಸು ಚೆನ್ನಾಗಿದೆ ಅಂತ ಹೇಳ್ತೀನಿ. ಇಲ್ಲಿ ಲೆಹೆಂಗಾ ಇತ್ತು, ಎಲ್ಲ ಸಪ್ರೇಟ್ ಪ್ರೈಸ್ ಹೇಳಿದ್ರಪ್ಪ. ಲೆಹೆಂಗಾಗೆ ಬೇರೆ, ಬ್ಲೌಸಿಗೆ ಬೇರೆ, ವೇಲಿಗೆ ಬೇರೆ. ನನಗೆ ಯಾಕೋ ಬೇಜಾರಾಗೋಯಿತು, ಅದಕ್ಕೆ ನಾನೇನು ಹೇಳಿದೆ ಬೇಡ ಅಂತ ಬಿಟ್ಬಿಟ್ಟೆ. ಅಮ್ಮ ಮೊನ್ನೆ ನೋಡಿದ್ನಲ್ಲ ಇಲ್ಲಿ, ಅಯ್ಯೋ ನಂಗೆ ಬೇಕೇ ಬೇಕದು ಅಂತ ಹೇಳಿದ್ರು. ಹೋದರೆ ಅಲ್ಲಿ ಕರೆಕ್ಟಾಗಿತ್ತು, ಅವ್ರದ್ದು ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲ ಸೈಜಸ್ಸು ಅವೈಲಬಲ್ ಇದೆ, ಗ್ಯಾರಂಟಿ ಬೈ ಮಾಡ್ಬೋದು. ಯಾರಾದರೂ ಬಿಟ್ಟು ಬಂದರೆ ವೇಸ್ಟ್ ಅಂತಲೇ ಹೇಳ್ತೀನಿ. ಇವ್ರು ಮಾತ್ರ ಮನುಷ್ಯ, ದೇವರು ಕಣ್ರಿ, ಎಷ್ಟು ಸೀರೆಗಳು ತೋರಿಸಿದ್ರು ಗೊತ್ತಾ. ನನ್ನ ಫ್ರೆಂಡ್ಸ್ ಇನ್ನೂ ಒಂದು 2-3 ಜನ ಹೋಗಿದ್ವಿ, ಸಖತ್ ಕಲೆಕ್ಷನ್ಸ್ ತೋರಿಸಿದ್ರು. ಎಷ್ಟು ತಾಳ್ಮೆಯಿಂದ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಗೊತ್ತಾ. ಮೇಡಮ್ ಆ ಪ್ರೈಸಿಗೆ ಬರೋದಿಲ್ಲ ಅಂತೇಳ್ಬಿಟ್ಟು ಅವ್ರದ್ದು ಕೂಡ ಫೋನ್ ನಂಬರ್ ಹಾಕ್ತೀನಿ, ಯಾರಾದರೂ ಬೇಕಿದ್ರೆ ನಿಜ ತರಿಸ್ಕೊಳ್ಳಿ. ನಿಜ ಒಂದು ಒಳ್ಳೆ ಮನುಷ್ಯರಿಗೆ ಸಹಾಯ ಮಾಡಿದ್ವಿ ಅನ್ನೋದು ಇರುತ್ತೆ. ನಮ್ಗೆ ಅಷ್ಟು ಕಮ್ಮಿ ಪ್ರೈಸಿಗೆ ಕೂಡ ಅವ್ರು ಸ್ಯಾರೀಸ್ ಕೊಟ್ಟರು. ಇವ್ರದ್ದು ಕೂಡ ಫೋನ್ ನಂಬರ್ ಇದೆ, ಹಾಕಿದ್ದೀನಿ ನೋಡಿ. ನನಗೆ ಹೆಸರುಗಳು ಮರ್ತೋಗಿದೆ, ತುಂಬ ಅಂಗಡಿ ವಿಸಿಟ್ ಮಾಡಿಬಿಟ್ವಲ್ಲ, ಅದಕ್ಕೋಸ್ಕರ ಬರೀ ಅವ್ರದ್ದು ಫೋನ್ ನಂಬರ್ಗಳನ್ನ ಮಾತ್ರ ಹಾಕ್ತೀನಿ, ನಿಮ್ಗೆ ಏನಾದರೂ ಬೇಕಿದ್ರೆ ತರಿಸ್ಕೊಳ್ಳಿ. ಇವ್ರದ್ದು ಕಂಚಿ ಸ್ಯಾರೀಸ್ ಅಂತೆ, ಆಂಧ್ರ
ಕನ್ನಡದಲ್ಲಿದೆಯಂತೆ. ನಾನು ಚಿಕ್ಕಪ್ಪನ ಮಗಳು ಮದುವೆಗೆಲ್ಲ ಬೈ ಮಾಡಿದೆ, ನಾನು ಆ ಫೋಟೋಸ್ ಎಲ್ಲ ತೋರಿಸಿದೆ. ಮೇಡಮ್ ನಮ್ಮಲ್ಲಿ 10,000 ರೂಪಾಯಿಗೆಲ್ಲ ಕೊಡ್ತಿದ್ವಿ ಮೇಡಮ್ ಆ ಸ್ಯಾರೀಸ್ ಅಂತ ಹೇಳಿದ್ರು. 16,000 ಕೊಟ್ಟು ತೊಗೊಂಡಿದ್ದೀನಿ. ಒಂದೊಂದೂ ಸೆಲೆಕ್ಟೆಡ್ ಪೀಸ್ ಥರನೇ ಇತ್ತು ಅಂತಲೇ ಹೇಳ್ತೀನಿ. ಸೂಪರಾಗಿದೆ. ಯಾರಾದರೂ ಬೈ ಮಾಡೋರಿದ್ರೆ ನಿಜ ಬೈ ಮಾಡ್ಬೋದು ಅಂತಲೇ ಹೇಳ್ತೀನಿ. ಒಂದೊಂದು ಕಲೆಕ್ಷನ್ನು ಹೇಳಿ ಮಾಡಿಸ್ದಂಗಿದೆ. ನಾನು ಈ ಎಲ್ಲದೂ ಮನೇಲಿ ವ್ಲಾಗ್ ಮಾಡ್ಬಿಟ್ಟು ಹಾಕ್ತಾಯಿದ್ದೀನಿ. ಅಂದರೆ ಏನೇನು ಬೈ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಅಲ್ಲಿ ಏನೇನು ತೊಗೊಂಡು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಇವಾಗ ನೋಡಿ ಒಂದೊಂದು ಸ್ಯಾರೀಸ್ ತೋರಿಸ್ತಾ ಇದ್ದಾರೆ. ಇವ್ರು ಕಾರ್ಡ್ ಕೂಡ ಕೊಟ್ಟರು, ಮೇಡಮ್ ಬನ್ನಿ ನಮ್ಮ ಅಂಗಡಿಗೆ ಅಂತ ಹೇಳ್ಬಿಟ್ಟು ನಾನು ಆ ಕಾರ್ಡ್ ಕೂಡ ಹಾಕ್ತೀನಿ. ನಿಮಗೆ ಯಾರಿಗಾದರೂ ಮದುವೆಗೆ ಬೇಕಿದ್ರೆ ಹೋಗಿ ಬೈ ಮಾಡ್ಕೊಳ್ಳಿ ನೀವು. ಇದು ಮಾತ್ರ ಸಖತ್ತಾಗಿತ್ತು. ನಮ್ಮ ಮನೇಲಿ ಯಾವುದಾದ್ರೂ ಫಂಕ್ಷನ್ ಇದ್ದಿದ್ರೆ ನಿಜ ನಾನು ಬಿಟ್ಟು ಬರ್ತಾ ಇರಲಿಲ್ಲ. ಕಲೆಕ್ಷನ್ ಮಾತ್ರ ಮಸ್ತಾಗಿದೆ. ಇದು ಖಾದಿದಂತೆ. ಅವ್ರು ಕಾರ್ಡ್ ಕೊಟ್ಟಿದ್ದಾರೆ, ನಾನು ಅಲ್ಲಿ ಹಾಕ್ತೀನಿ. ಯಾರಿಗಾದರೂ ಬೇಕಿದ್ರೆ ಹೋಗಿ ಬೈ ಮಾಡಿ. ಆ ಕಾರ್ಡ್ ಮೇಲೆ ಹೋದರೆ 5% ಏನೋ ಆಫರ್ ಸಿಗುತ್ತಂತೆ. ಇವಾಗ ಮನೇಲಿ ನಾನು ಏನೇನು ತೊಗೊಬಂದಿದ್ದೀನಿ ಅಂತ ವ್ಲಾಗ್ ಹಾಕ್ತಾ ಇದ್ದೀನಿ. ನಮ್ಮಮ್ಮ ಕಾಮಿಡಿ ಕೂಡ ಮಾಡ್ತಾ ಇದ್ದಾರೆ. ತೋರಿಸ್ತಾ ಇರೋದು ಫಸ್ಟ್ ಟಾಪು. ಅಂಗಡಿನ ನಾನು ಫಸ್ಟಲ್ಲೇ ಹಾಕಿರ್ತೀನಿ. ಇವಾಗ ನಾನು ಏನು ತೊಗೊಂಡಿದ್ದೀನಿ ಅಂತ ಮಾತ್ರ ತೋರಿಸ್ತಾ ಇದ್ದೀನಿ. ಇಲ್ಲಿ ಇದು ನೋಡಿ, ಫಸ್ಟ್ ಟಾಪ್ ತೊಗೊಂಡಿದ್ದು ಇಲ್ಲಿ. ಅಮ್ಮಂಗಂತೂ ಇದು ಸಖತ್ ಇಷ್ಟ ಆಗೋಯ್ತು. ಇದರಲ್ಲಿ ಸೈಜಸ್ಸೂ ಇದೆ, ಇನ್ 2 ಡೇಸ್ ಇದೆ. ಮಿಸ್ ಮಾಡಿದೆ. ಯಾರಾದರೂ ಹೋಗೋರಿದ್ರೆ ಗ್ಯಾರಂಟಿ ಹೋಗಿ ಬೈ ಮಾಡಿ ಅಂತ ಹೇಳ್ತೀನಿ. ಇನ್ನೇನು ಹಬ್ಬಗಳ ಸರಮಾಲೆಯೇ ಶುರುವಾಗೋದ್ರಿಂದ. ಇದು 1,100 ರೂಪಾಯಿ ಕೊಟ್ಟಿದ್ದೀವಿ. 1,200 ಹೇಳಿದ್ರು. ಇವಾಗ ಆಲ್ರೆಡಿ ಅವರು ಹೋಗೋ ಲೆವೆಲಲ್ಲಿ ಇದಾರಲ್ಲ, ಅದರಿಂದ ಅವರು ನಿನ್ನೆ ನಾನು ಫಸ್ಟ್ ಟೈಮ್ ಹೋದಾಗ, ಅಂದರೆ 4 ಡೇಸ್ ಬ್ಯಾಕ್ ಹೋದಾಗ, ಅವರೇನು ಅಂದರೆ ಒಂದು 10-20 ರೂಪಾಯಿ 30 ರೂಪಾಯಿ ಬಿಡೋ ಲೆಕ್ಕದಲ್ಲಿ ಮಾತ್ರ ಇದ್ರು. ಇವಾಗಿಲ್ಲ. ಹೋಗೋರಿಗೆ ಮಾತ್ರ ಇದು ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ. ಮಿಸ್ ಮಾಡದೆ ಹೋಗಿ ಇದನ್ನ ಮಾತ್ರ ಯಾರು ಮಿಸ್ ಮಾಡ್ಕೋಬೇಡಿ. ನಿಮಗೆ ಸೈಜಸ್ ಬೇಕಿದ್ರೆ ಇದರಲ್ಲಿ ಕಲರ್ಸ್ ಕೂಡ ತುಂಬ ಅವೈಲಬಲ್ ಇದೆ. ಮೆರೂನ್ ಇದೆ, ಬ್ಲ್ಯಾಕ್ ಇದೆ, ಆಮೇಲೆ ಇನ್ನು ಇದು ಒಂದು ಕ್ರೀಮ್ ಇದೆ. ಇದು ಕ್ರೀಮು ವೈಟ್ ಕೂಡ ಇದೆ. ಅಮ್ಮ ಕ್ರೀಮ್ ತೊಗೊಂಡ್ರು, ಸಖತ್ತಾಗಿದೆ. ಸೈಜಸ್ಸೂ ಅಷ್ಟೇ, ಇದರಲ್ಲಿ ಎಸ್ಸಿಂದ ಹಿಡಿದು 2XL, 3XL ವರ್ಗೂ ಇದು ಅವೈಲಬಲ್ ಇದೆ. ಇದು ನಿಜ ಆನ್ಲೈನಲ್ಲಿ 3-4 ಸಾವಿರ ಆಗುತ್ತೆ. ಇವಾಗ ನಾವು ಅಲ್ಲಿ ಕೊಟ್ಟಿರೋದು 1,100 ರೂಪಾಯಿ ಕೊಟ್ಟಿದ್ದೀವಿ. ನೀವೊಂದು ಚೌಕಾಸಿ ಮಾಡ್ಬೋದು, 100-200 ರೂಪಾಯಿಗೆ. ಏನು ತೊಂದರೆ ಏನೇನು ಇಲ್ಲ. ಇದು ವ್ಯಾಲ್ಯೂ ಫಾರ್ ಮನಿ ಅಂತಲೇ ಹೇಳ್ತೀನಿ. ನೀವು ಬಟ್ಟೆ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ ಇದನ್ನು. ಅಷ್ಟೊಂದು ತುಂಬಾ ಚೆನ್ನಾಗಿದೆ. ಇದು ಫಸ್ಟ್ನೇದಾಯ್ತಾ. ಈಗ ಸೆಕೆಂಡ್ ಒನ್ ಖಾದಿದ್ರಲ್ಲಿ ನಾನು ಅಲ್ಲಿ ಅಂಗಡಿಂದು ಫಸ್ಟ್ ಹಾಕಿದ್ದೀನಲ್ಲ ಅಲ್ಲಿ ಇದೆ, ಎಲ್ಲೆಲ್ಲಿ ತೊಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು. ಇದು ಖಾದಿದ್ರಲ್ಲಿ ಇದು ಒರಿಜಿನಲ್ ಪ್ರೈಸು ನಿಮಗೆ ಅಲ್ಲಿ ತೋರಿಸ್ತಾರೆ. ಇದ್ರ ಮೇಲೆ ಪ್ರೈಸ್ ಹಾಕಿಲ್ಲ, ಅವ್ರು ಕೊಡೋವಾಗ ತೆಗೆದುಬಿಟ್ಟು ಕೊಡ್ತಾರೆ. ಇದನ್ನು ಏನಾದ್ರೂ ನೀವು ಅಂಗಡಿಲಿ ತಂದು ಎಕ್ಸ್ಚೇಂಜ್ ಮಾಡ್ಕೊಡಿ ಅಂತ ಕೇಳಿಬಿಟ್ರೆ ಅವರಿಗೆ, ಅದಕ್ಕೆ ಏನು ಮಾಡ್ತಾರೆ, ಅದು ಪ್ರೈಸ್ ಟ್ಯಾಗ್ನ ತೆಗೆದುಬಿಟ್ಟು ಕೊಡ್ತಾರೆ. 1,399 ರೂಪಾಯಿ ಇತ್ತು, 700 ರೂಪಾಯಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ಖಾದಿ ಅಂಗಡಿ ಇದೆ. ನಮಗೆ ಬಿಲ್ ಕೂಡ ಕೊಡ್ತಾರೆ. ನಾವು ಬಿಲ್ ಬೇಡ ಅಂತ ಹೇಳಿದ್ವಿ. ಬಿಲ್ ತೊಗೊಂಡು ಏನು ಮಾಡೋಣಪ್ಪ, ನಾವೇನು ಅಂಗಡಿಗೆ ಬಂದು ಎಕ್ಸ್ಚೇಂಜ್ ಮಾಡ್ಕೊಳ್ಳಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು 700 ರೂಪೀಸಿಗೆ ತೊಗೊಂಬಂದಿದ್ದೀವಿ. ಖಾದಿ ಅಂಗಡಿಗೆ ನೀವು ಹೋದರೆ ಗ್ಯಾರಂಟಿ ಪ್ರೈಸ್ ಟ್ಯಾಗಿಗಿಂತ ಕಮ್ಮಿ, 1 ರೂಪಾಯಿ ಕಮ್ಮಿನೂ ಕೊಡೋದಿಲ್ಲ. ಇದು ಸೆಕೆಂಡ್ ಒನ್. ಇದರಲ್ಲಿ ಕಲರ್ಸು ತುಂಬ ಕಲರ್ಸ್ ಅವೈಲಬಲ್ ಇದೆ. ಬ್ಲೂ, ಮೆರೂನ್, ವೈಟ್, ಆಮೇಲೆ ಇದು ಏನದು, ಬೇಕಾದಷ್ಟು ಕಲರ್ ಇದೆ. ಒಂದು 8-10 ಕಲರ್ ಇದೆ ಅಂತಲೇ ಹೇಳ್ಬೋದು ಇದರಲ್ಲಿ. ಅಮ್ಮ ಬ್ಲೂ ನೋಡಿದ್ರು, ಬ್ಲೂನಲ್ಲಿ ಸ್ವಲ್ಪ ಕಲರ್ ಇದು ಏನದು ಸೈಜ್ ಸಿಗಲಿಲ್ಲ ಅವರಿಗೆ. ಆ್ಯಕ್ಚುಲಿ ಯಾರೋ ಬೈ ಮಾಡ್ಕೊಂಡು ಹೊರಟೋಗಿದ್ರು. ಅಂದರೆ ಬ್ಲೂನಲ್ಲಿ 2XL ಮತ್ತು ಎಮ್ಮು ಒಂದು 5-6 ಏನೋ ತೊಗೊಂಡು ಹೊರಟೋಗಿದ್ರು. ಮೇಡಮ್ ನಿಮ್ಗೆ ಬೇಕು ಅಂದರೆ ನಾಳೆ ತರಿಸ್ಕೊಡ್ತೀನಿ ಅಂತ ಹೇಳಿದ್ರು. ನಾವು ಇನ್ನು ನಾಳೆನೂ ಅದಕ್ಕೋಸ್ಕರ ಅಂತ ಹೋಗೋಕ್ಕಾಗಲ್ಲ. ಅದಕ್ಕೆ ಅಮ್ಮ ಏನು ಮಾಡಿದ್ರು, ಈ ಕಲರ್ ತೊಗೊಂಡ್ಬಿಟ್ರು. ಇದನ್ನು ಅಷ್ಟೇ, ನಿಜವಾಗ್ಲೂ ಇದು ಮೀಟ್ರಿಗೇನೆ ಅಷ್ಟು ದುಡ್ಡು ಕೊಡ್ಬೇಕು ನೀವು. ಎಲ್ಲ ಅಕೋಬಾ ಮೆಟೀರಿಯಲ್, ಇದು ಅಕೋಬಾ ಮೆಟೀರಿಯಲಿಗೆ ಎಷ್ಟು ದುಡ್ಡು ಕೊಡಬೇಕಾಗುತ್ತೆ ಅಂತ ನಿಮಗೆ ಗೊತ್ತಿರಬೇಕು. ನೋಡಿ, ಎಲ್ಲ ಪೂರ್ತಿ ಒಂದು ಚೂರು ಡ್ಯಾಮೇಜಿಂಗ್ ಅನ್ನೋ ವಿಷಯನೇ ಇಲ್ಲ. ತುಂಬಾ ಚೆನ್ನಾಗಿರೋದು, ತುಂಬಾ ವ್ಯಾಲ್ಯೂ ಫಾರ್ ಮನಿ ಅಂತ ಹೇಳ್ತೀನಿ. ಇದು ಅದೇ ಇದರಲ್ಲಿ ವೈಟ್ ಕಲರ್ ತೊಗೊಂಡ್ರು, ಅವ್ರಿಗೆ ಸ್ವಲ್ಪ ವೈಟ್ ಲೈಕ್ ಆಗುತ್ತೆ. ಸೇಮ್ ಪೀಸು ಅದೇ ವೈಟ್ ಕಲರ್ ತೊಗೊಂಡ್ರು. ಇದರಲ್ಲಿ ಕ್ರೀಮ್ ಕೂಡ ಇದೆ. ಅಲ್ಲಿ ಆಲ್ರೆಡಿ ಒಂದು ಕ್ರೀಮ್ ತೊಗೊಂಡಿದ್ರಲ್ಲ, ಅದಕ್ಕೆ ಅವ್ರು ತೊಗೊಂಡಿಲ್ಲ. ನೋಡಿ, 10 ದಿನ ತೋರಿಸ್ತಾ ಇದ್ದೀನಿ ಬಟ್ಟೆ. 700 ರೂಪೀಸಿಗೆ ನಿಜ ಯಾರೂ ಕೊಡೋದಿಲ್ಲ. ಇದನ್ನೆಲ್ಲ ಅಮ್ಮ ಖಾದಿದ್ರಲ್ಲಿ ಬೇಕಾದಷ್ಟು ಸತಿ ತೊಗೊಂಬಂದಿದ್ದಾರೆ. 1 ರೂಪಾಯಿಯೂ ಬಿಡೋದಿಲ್ಲ ಅವರಲ್ಲಿ. ಅವ್ರು ಎಷ್ಟೋ 10% ಏನಾದರೂ ಆಫರ್ಸ್ ಏನಾದರೂ ಅವ್ರು ಹಾಕಿದರೆ, 10% 20% ಆಫರ್ಸ್ ಏನಾದರೂ ಹಾಕಿದರೆ ಮಾತ್ರ ಅವ್ರು ಕೊಡ್ತಾರೆ. ಅದು ಬಿಟ್ಬಿಟ್ಟು ಬೇರೆ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ ಅವರು.
ನಾನು ಫಸ್ಟ್ ಡೇ ಹೋಗಿದ್ದಾಗ ಇದನ್ನು ತಗೊಂಡಿದ್ದೆ ಅಂತ ಹೇಳಿದೆ, ಆದರೆ ನಾನು ತೋರಿಸಿರಲಿಲ್ಲ, ಇವಾಗ ತೋರಿಸ್ತಾ ಇದ್ದೀನಿ. ಇದು 250 rupees ಅಷ್ಟೇನೆ. ಇನ್ನೊಂದು ತಗೊಂಡಿದ್ದೆ ಪಾಪ, ಅದು ನನ್ನ ಫ್ರೆಂಡಿಗೆ ಡ್ರೆಸ್ಸಿಗೆ ಕರೆಕ್ಟಾಗಿ ಮ್ಯಾಚ್ ಆಗ್ತಿತ್ತು, ಸಾಧು ನಂಗೆ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ ಸಾಧು ಅಂತ ಹೇಳಿದ್ದು. ಪಾಪ ಹೋಗ್ಲಿ ಅಂತ ಹೇಳ್ಬಿಟ್ಟು ಕೊಟ್ಟೆ, ಪಾಪ ದುಡ್ಡು ಕೊಟ್ಲು. ಆದರೆ ಅದು ಇಷ್ಟ ಆಗ್ಬಿಟ್ಟಿತ್ತು ಅವಳಿಗೆ, ನನಗೂ ಇಷ್ಟ ಆಗಿತ್ತು, ಆದರೆ ನನ್ನ ಹತ್ರ ಯಾವ ಡ್ರೆಸ್ಸಿಗೂ ಮ್ಯಾಚ್ ಆಗ್ತಿರ್ಲಿಲ್ಲ ಅದು. ಅವಳು ಬಂದಿದ್ಲಲ್ಲ, ಸರಿ ತಗೋ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟೆ. ಇದು ಬರೀ 200 rupees, ಇದೂ ಅಷ್ಟೇ ಸಖತ್ತಾಗಿದೆ ಅಂತಲೇ ಹೇಳ್ತೀನಿ. 200 rupees, ನೀವು ಆರಾಮಾಗಿ ವೇರ್ ಮಾಡಿಕೊಂಡು ಓಡಾಡ್ಬೋದು. ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ, ಸಖತ್ತಾಗಿ ಕಾಣುತ್ತೆ ನನ್ನ ಅನಿಸಿಕೆ. ತುಂಬಾ ಚೆನ್ನಾಗಿದೆ. ಈ ಥರ ಕೂಡ ಹಾಕ್ಕೋಬೋದು, ಈ ಥರ ಕೂಡ ಹಾಕ್ಕೋಬೋದು. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಒಂಥರ ರಿಚ್ ಲುಕ್ ಇದೆ ಇದರಲ್ಲಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಚಳಿಗಂತೂ ನಿಜ, ಇದು ಎಲ್ಲ ಮಲ್ಲನ್ ಬಟ್ಟೆ ಅಂತಾರಲ್ಲ ಆ ಥರದ ಬಟ್ಟೆ, ನೀವೇನಾದರೂ ಯೂಸ್ ಮಾಡಿ ಬೇಡ ಅಂದರೆ ಕೂಡ, ನಾನು ಮಗು ಯಾರಾದರೂ ಇದ್ದರೆ ಆ ಮಗು ಮಲ್ಕೊಳ್ಳುತ್ತಲ್ಲ ಅದ್ರ ಕೆಳಗಡೆ ಆಸ್ತಾರೆ, ಮಗು ಅಡಿ ಆಸ್ತಾರೆ ಅಂತಾರಲ್ಲ ಆ ಥರದಕ್ಕೆ ಆಸ್ತಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ಇದು ಕೊಡ್ಬೋದು ದುಡ್ಡು ಅಷ್ಟು. ಬೆಂಗಳೂರಿನಲ್ಲೆಲ್ಲ ಹೋದರೆ ನೀವು, ಅಂಗಡಿಗೆಲ್ಲ ಹೋದರೆ ಈ ಥರದ ಬಟ್ಟೆಗೆ, ಖಾದಿ ಅಂಗಡಿಗೆ ಹೋಗಿ ನೀವು, ಕಡೇ ಪಕ್ಷ ಅಂದರೂ 300-400 rupees, 400 rupees ಕಮ್ಮಿ ಗ್ಯಾರಂಟಿ ಕೊಡೋಲ್ಲ, 300 rupees ಡೌಟೇ ನಾನು ಕೇಳಿದ್ರೆ, ಅಷ್ಟು ದುಡ್ಡಂತೂ ಕೊಡಲೇಬೇಕು. ಇದು ಅಸ್ಸಾಮಿಸ್ದು ಅವ್ರದ್ದು ಸ್ಯಾರಿ, ಇದು 1500 rupees ಹೇಳಿದ್ರು, 1300 rupees ಕೊಟ್ಟರು. ತುಂಬ ಏನು ಕಮ್ಮಿ ಮಾಡಿಕೊಡ್ಲಿಲ್ಲ ಅಲ್ಲಿ, ಅಷ್ಟು ಕಮ್ಮಿ ಮಾಡಿಕೊಟ್ಟಿದ್ದೆ ರೇರ್ ಅಂತ ಅಂದ್ಕೋತೀನಿ. ಸಖತ್ತಾಗಿದೆ ಇದು ಕೂಡ ಸ್ಯಾರಿ. ದುಡ್ಡಿಗೆ ಏನು ಮೋಸ ಇಲ್ಲ, ತುಂಬಾ ರಿಚ್ ಲುಕ್ ಕೊಡ್ತಾ ಇದೆ. ಕಲರ್ ನೋಡಿ ಎಷ್ಟು ಚೆನ್ನಾಗುಂಟು, ತುಂಬಾ ಚೆನ್ನಾಗಿದೆ ಇದು. ಇದಕ್ಕೂ ಅಷ್ಟೇ ಅಷ್ಟು ಕೊಡ್ಬೋದು ಅಂತ ಅನ್ಸುತ್ತೆ. ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇವಾಗ ಆಷಾಢ ಬೇರೆ ಇದೆಯಲ್ಲ, ನೆಕ್ಸ್ಟ್ ಅವರಿಗೆ 1 ತಿಂಗಳು ಅವ್ರಿಗೇನು ಇದಾಗ್ತಾ ಇರಲ್ಲ, ದುಡ್ಡು ರಿನಿವಲ್ ಆಗ್ತಾ ಇರಲ್ಲ. ಅವಾಗ ಏನು ಮಾಡ್ತಾರೆ, ಈ ಥರ ಸೇಲ್ಸ್ ಅಂತ ಹಾಕ್ಬಿಟ್ಟು ಸ್ವಲ್ಪ ಅವ್ರಿಗೂ ಈ ಎಲ್ಲ ಸ್ಟಾಕ್ ಕ್ಲಿಯರ್ ಆದರೆ ಸಾಕು ಅಂತ ಇರುತ್ತೆ. ನಮಗೂ ಹಬ್ಬಗಳ ಸಾಲು ಸಾಲು ಇರೋದಕ್ಕೆ ನಾವೂ ತೊಗೊಂಡ್ರೆ ಸಾಕು ಅಂದ್ಕೊಂಡಿರ್ತೀವಿ, ಅದಕ್ಕೆ ಇದು ಮ್ಯಾಚ್ ಆಗುತ್ತೆ ಅಂತ ಹೇಳ್ತೀನಿ. ನಿಜ 1300 rupees ನೀವು ಆರಾಮಾಗಿ ಕೊಡ್ಬೋದು. ಇನ್ನೂ ಇದರಲ್ಲಿ ಬೇಕಾದಷ್ಟು ಕಲರ್ಸ್ ಇದೆ, ಬೇಕಾದಷ್ಟು ವೆರೈಟೀಸ್ ಕೂಡ ಇದೆ ಇದರಲ್ಲಿ, ಅಂದರೆ ಬುಟ್ಟ ಚೇಂಜು, ಬಾರ್ಡ್ರು ಚೇಂಜು, ಆ ಥರದ್ದು ಆ ಥರದ್ದು. ನಮ್ಮ ಹೆಂಗಸರು ಅದೇ, ಇದರಲ್ಲಿ ಕಲರ್ ಇದೆಯಾ ಇದೇನು ಬಾರ್ಡ್ರಕ್ಕೂ ಬೇರೆ ಕೊಡಿ, ಬಾರ್ಡ್ರ್ ಇದೆಯಾ ಕಲರ್ ಬೇರೆ ಕೊಡಿ ಅಂತ ಹೇಳ್ತಾರಲ್ಲ, ಅದಕ್ಕೆಲ್ಲ ಸಖತ್ ಮ್ಯಾಚಿಂಗ್ ಆಗಿದೆ. ಇನ್ನೂ ಬೇಕಾದಷ್ಟು ಇದೆ ಅಂತಲೇ ಹೇಳ್ತೀನಿ. ಇದು ಕೂಡ ಅಷ್ಟೇ ಸಖತ್ತಾಗಿದೆ ಅಂತ ಹೇಳ್ಬೋದು. ಇದು ಎಲ್ಲ ಎಷ್ಟು ಮೆತ್ತಗಿರುತ್ತೆ ಉಟ್ಕೊಂಡ್ರೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು 2500, 2200 rupees ಕೊಟ್ಟರು ಅನ್ಕೋತೀನಿ. ಗ್ಯಾರಂಟಿ ನೀವು ತೊಗೋಬೋದು, ಆರಾಮಾಗಿ ಬೈ ಮಾಡ್ಬೋದು. ಇದೆಲ್ಲ ಒಂಥರ ಸಾಫ್ಟ್ ಮೆಟೀರಿಯಲ್ಲು, ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಎಷ್ಟು ದೊಡ್ಡ ಸೀರೆ ಇಷ್ಟಾಗಲ್ಲ ಇದೆಯಾ ನೋಡಿ, ಎಷ್ಟು ಮೆತ್ತಗಿರುತ್ತೆ ಗೊತ್ತಾ. ಉಟ್ಕೊಂಡ್ರೆ ಮಾತ್ರ ಇದು ತುಂಬಾ ಚೆನ್ನಾಗಿ ಕೂಡ ಕಾಣುತ್ತೆ. ನನ್ನ ಅನಿಸಿಕೆ ಇದು ಕೂಡ ಚೆನ್ನಾಗಿದೆ ಅಂದರೆ ಅಮ್ಮ ತೊಗೊಂಡಿದ್ದು. ನಾನು ಸೀರೆಗಳು ಉಟ್ಕೊಳ್ಳೋದೇ ಕಮ್ಮಿ, ತೊಗೊಂಡು ಏನು ಮಾಡಲಿ, ನಾನು ಅದಕ್ಕೆ ಏನು ಸ್ಯಾರೀಸ್ ಅಷ್ಟೊಂದು ಬೈ ಮಾಡಿಲ್ಲ. ಡ್ರೆಸ್ಸಸ್ಸೂ ಅಷ್ಟೇ, ನನಗೇನು ಬೇಕು ಅಂತ ಅನಿಸ್ತಿಲ್ಲ. ನಾನು ಬೇಕಾದಷ್ಟು ಮೊನ್ನೆ ಎಲ್ಲ ಶಾಪ್ ಮಾಡಿಬಿಟ್ಟಿದ್ನಲ್ಲ, ಅದಕ್ಕೆ ಹಬ್ಬ ಇತ್ತಲ್ಲ ಅದಕ್ಕೆ ನಾ ಕೂಡ ಒಂದು ಸ್ಯಾರಿ ತೊಗೊಂಡ್ಬಂದಿದ್ದೀನಿ. ಇದು ಟಿಶ್ಯೂ ಸ್ಯಾರಿ, ಇವ್ರ ಹತ್ರ ನೀವು ಗ್ಯಾರಂಟಿ ಬೈ ಮಾಡಲೇಬೇಕು ಅಂತ ಹೇಳ್ತೀನಿ. ಫೋನ್ ನಂಬರ್ ಕೂಡ ನಾನು ಅಲ್ಲೇ ಹಾಕಿದ್ದೀನಿ, ನೀವು ಬೇಕಾಗಿದ್ರೆ ದಯವಿಟ್ಟು ಬೈ ಮಾಡಿ. ನೀವು ಅಲ್ಲಿ ಸೇಲ್ ಮುಗ್ದೋದ್ರೂ ಕೂಡ ಇಷ್ಟೆಲ್ಲ ಶಾಪಿಂಗ್ ಮಾಡಿದ್ದೀನಲ್ಲ, ಅವ್ರದ್ದೆಲ್ಲ ಇರೋರ್ದನ್ನ ಎಲ್ಲ ನಂಬರ್ಗಳನ್ನೂ ನಾನಲ್ಲಿ ಪ್ರೆಸೆಂಟ್ಸ್ ಮಾಡ್ತೀನಿ. ನಿಮ್ಗೆ ಬೇಕಿದ್ರೆ ಆನ್ಲೈನಲ್ಲಿ ಕೂಡ ಬೈ ಮಾಡ್ಬೋದು. ಇದು 3500 ಹೇಳಿದ್ರು, ನಮ್ಮ ಎದುರುಗಡೆನೆ 3200 rupees ಕೊಟ್ಟರು. ನಂಗೆ ಇನ್ನೊಂಚೂರು ಕಮ್ಮಿ ಕೊಟ್ಟರು, 3000 rupees ನನಗೆ ಕೊಟ್ಟರು. ಗ್ಯಾರಂಟಿ ತೊಗೋಬೋದು ಅಂತ ಹೇಳ್ತೀನಿ. ಈ ದೀಪಿಕಾ ಪಡ್ಕೊಂಡು ಹಾಕ್ಕೊಂಡಿದ್ದಾರೆ ನೋಡಿ, ಈಗ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿರೋ ಸ್ಯಾರಿ ಅಂತಲೇ ಹೇಳ್ತೀನಿ. ಇದು ಟಿಶ್ಯೂ ಸ್ಯಾರಿ. ಟಿಶ್ಯೂ ಸ್ಯಾರಿ ಅಂದರೆ ಇಷ್ಟು ಅಪ್ಪ ಕಾಣಿಸ್ತೀವ ಸಾಧನ ಅಂತ ಕೇಳಬೇಡಿ. ಇದು ನೋಡಿ ಎಲ್ಲ ಮಡಚಿಬಿಟ್ರೆ ಎಷ್ಟು ಚಿಕ್ಕದಾಗುತ್ತೆ. ಇದು ತುಂಬಾ ಚೆನ್ನಾಗಿದೆ ಟಿಶ್ಯೂ ಸ್ಯಾರಿ, ಆದ್ರೂ ನೋಡಿ ದಪ್ಪ ಕಾಣೋದೇ ಇಲ್ಲ ನಾವು ಉಟ್ಕೊಂಡ್ರೆ. ಆರಾಮಾಗಿ ಇದು ಮಾಡ್ಕೊಂಬಿಟ್ರೆ ನೀಟಾಗಿ ಹಿಂಗೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇದು ತುಂಬಾ ಚೆನ್ನಾಗಿದೆ. ಇದೊಂಥರ ಟ್ರಾನ್ಸ್ಪರೆಂಟಾಗಿ ಕೂಡ ಇದೆ. ಒಂದು ಲೇಯರ್ ಬಿಚ್ಚಿಬಿಟ್ಟು ತೋರಿಸ್ತೀನಿ ನೋಡಿ,
ಸಖತ್ ಟ್ರಾನ್ಸ್ಪರೆಂಟ್ ಆಗಿದೆ, ರಿಚ್ ಲುಕ್ಕು. ಇದನ್ನ ಮಾತ್ರ ಇದಕ್ಕೊಂದು ಬ್ಲ್ಯಾಕ್ ಕಲರ್ದು ಏನಾದ್ರು ಬ್ಲೌಸ್ ಹಾಕೊಂಡ್ಬಿಟ್ರೆ ಬ್ಲೂ, ಡಾರ್ಕ್ ಬ್ಲೂ ಇಲ್ಲಾಂದರೆ ಬ್ಲ್ಯಾಕು, ಸಖತ್ತಾಗಿ ಕಾಣುತ್ತೆ ಅಂತಲೇ ಹೇಳ್ತೀನಿ. ಇದು ಮಾತ್ರ ಸಖತ್ ರಿಚ್ ಲುಕ್ ಕೊಡುತ್ತೆ. ಇದನ್ನು ನಾನು ತಗೊಂಡೆ, ಕೊಡ್ಬೋದು ರೀ, ಯಾಕೆ ಕೊಡೋಂಗಿಲ್ಲ. ಬೆಂಗಳೂರಿಗೆ ಹೋದ್ರೆ ಎಲ್ಲ ಎಷ್ಟೊಂದು ರೇಟ್ ಇದೆ, ಅಲ್ಲಿ ಅವರಿಗೂ ಸೇಲ್ ಆಗುತ್ತೆ, ಇದು ನಮಗೂ ದುಡ್ಡು ಜಾಸ್ತಿ ಕೊಟ್ವಿ ಅಂತ ಅನ್ಸಲ್ಲ. ನೋಡ್ರಿ, ಗೋಲ್ಡನ್ ಕಲರ್ ಬಾರ್ಡರ್ ಇದೆ. ಇದು ಸಾರಿ ಪೂರ್ತಿ ಇದೆ, ಕೈ ಇದೆ, ರನ್ನಿಂಗ್ ಸಾರಿ ಅಂತ ಹೇಳ್ತಾರಲ್ಲ ಅದೇ ಥರನೇ. ಯಾವುದೇ ರೀತಿ ಬಾರ್ಡ್ರು ಬೇರೆ ಆ ಥರದ್ದೆಲ್ಲ ಏನಿಲ್ಲ. ಇದೊಂದು ಚೂರು ಏನೋ ಒಂಥರ ಎಂಬ್ರಾಯ್ಡ್ರಿ ಥರ ಇದೆ, ಮೇ ಬಿ ತುಂಬ ಟ್ರಾನ್ಸ್ಪರೆಂಟ್ ಆಗಿರೋದಕ್ಕೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಇದೊಂದು ಚೂರು ಎಂಬ್ರಾಯ್ಡ್ರಿ ಥರ ಕಾಣಿಸ್ತಾ ಇದೆ ನೋಡಿ, ಒಂದು ಏನೋ ಒಂಥರ ಡೈಮಂಡ್ ಶೇಪಲ್ಲಿದೆ. ಇದು ಆ್ಯಸ್ ಯೂಶ್ವಲ್ ಇದೆ ಈ ಕಡೆ, ಇದೊಂದು ಮಾತ್ರ ಒಂದು ಚೂರು ಡೈಮಂಡ್ ಶೇಪಲ್ಲಿ ಕಾಣಿಸ್ತಾ ಇದೆ. ಇದಿಷ್ಟೇ ಬೈ ಮಾಡಿದ್ದು. ಇನ್ನೊಂದು ಸ್ಯಾರಿ ತೊಗೊಂಡಿದ್ದಾರೆ, ಇದು ಅವ್ರ ಅಮ್ಮಂಗೆ ತೊಗೊಂಡ್ರು, ಅಮ್ಮ ಇದಾರಲ್ಲ ಅವ್ರ ಅಮ್ಮಂಗೆ ತೊಗೊಂಡ್ರು. ಇದು ಮೇ ಬಿ ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ, ಅದು ಏನು ಅವರು ತೋರಿಸಿದ್ರ ಇಲ್ಲ ನಂಗೆ ಗೊತ್ತಾಗಲಿಲ್ಲ. ಇದು ಮಾತ್ರ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಇದು 2000 ರೂಪಾಯಿ, ಅಮ್ಮ ಇದಾರಲ್ಲ ಅವರ ಅಮ್ಮಂಗೆ ತೊಗೊಂಡಿದ್ದಾರೆ. ಇದು ಈ ಥರ ಕಲರ್ ಇದೆ, ಈ ಥರ ಬಾರ್ಡ್ರು ಕೂಡ ಇದೆ. ಇದು ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ, ಸೂಪರಾಗಿದೆ. ಇದನ್ನು ಬಿಚ್ಚಲಿಲ್ಲ, ಅದೆಲ್ಲ ನಮ್ದು ಐಟಮ್ಸ್ ತಾನೇ, ಅದಕ್ಕೆಲ್ಲ ಬಿಚ್ಚಿ ಎಲ್ಲ ನೋಡಿದ್ದು. ಇದೇನು ಡ್ಯಾಮೇಜಿಂಗ್ ಎಲ್ಲ ಇರಲಿಲ್ಲ, ಅಲ್ಲಿ ತೋರಿಸ್ಬಿಟ್ಟು ಕೊಟ್ಟರು ನಮಗೆ, ಅವರಾದರೆ ಚೆನ್ನಾಗಿ ಮಡಿಸ್ಬಿಟ್ಟು ಎಲ್ಲ ಕೊಟ್ಟಿದ್ದಾರೆ, ಅದಕ್ಕೆ ಇದನ್ನೇನು ಬಿಚ್ಚುತ್ತಾ ಇಲ್ಲ. ಇದೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಅಜ್ಜಿ ಇದು ಅಜ್ಜಿ ಈ ಥರ ಉಟ್ಕೊಳ್ಳಲ್ಲ ಕಣೆ ಅಂತ ಹೇಳ್ತಾ ಇದ್ರು, ಉಟ್ಕೊಂತಾರೆ ತೊಗೊಂಡು ಅಂತ ಹೇಳ್ಬಿಟ್ಟು ಕೊಡಿಸಿದ್ದೀನಿ. ಯಾವಾಗಲೂ ನಮ್ಮ ಜೊತೆ ಬರಬೇಕಾದ್ರೆ ಅವ್ರದ್ದೇ ಹಳೆ ಸೀರೆಗಳೇ ಉಟ್ಕೊಂಡು ಬರ್ತಾರೆ, ಎಲ್ಲಾದರೂ ಹೋಗ್ಬೇಕಾದ್ರೆ ಈ ಥರ ಸೀರೆಗಳನ್ನ ಕೊಟ್ಟಾಗ ಉಟ್ಕೊಂಡು ನಮ್ಮ ಜೊತೆ ಬರ್ತಾರಲ್ಲ, ಅದಕ್ಕೆ ಅದನ್ನು ಹೇಳಿದೆ. ಉಟ್ಕೊಳ್ಳಿ ಏನಾಗಲ್ಲ ಚೆನ್ನಾಗಿದೆ ಅಂತ. ಈ ಥರ ಬಾರ್ಡ್ರ್ ಇದೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಇದನ್ನು ಉಟ್ಕೊಂಡ್ರೆ ಮಾತ್ರ ರಿಚ್ ಲುಕ್ ಇದೆ ಅಂತಲೇ ಹೇಳ್ತೀನಿ. ಇದ್ರದ್ದು ಬೆಲೆ 2100 ರೂಪಾಯಿ ಏನೋ ಹೇಳಿದ್ರು, 1900 ರೂಪಾಯಿ ಏನೋ ಕೊಟ್ವಿ. ಏನು ತುಂಬ ಏನು ಜಾಸ್ತಿ ಏನಲ್ಲ, ಚೆನ್ನಾಗಿದೆ ನೋಡಿ. ನಂಗೆ ಕಲರ್ ಇಷ್ಟ ಆಯಿತು. ಅಜ್ಜಿ ಹತ್ರ ಈ ಕಲರಿನ ಸಾರಿ ಯಾವುದೂ ಇರಲಿಲ್ಲ, ಅದಕ್ಕೆ ಅಜ್ಜಿಗೆ ಈ ಕಲರ್ ಸಾರಿ ಕೊಡಿಸ್ದೆ. ನನ್ನ ಹತ್ರ ಗೋಲ್ಡನ್ ಕಲರ್ ಸಾರೀಸ್ ತುಂಬ ಇತ್ತು, ಆದರೂ ನಂಗೆ ಇಷ್ಟ ಆಗಿದೆ. ಮೊನ್ನೆ ನಮ್ಮ ಚಿಕ್ಕಪ್ಪನ ಮಗಳ ಮದುವೆ ಆಯಿತು, ಆವಾಗ ಕೂಡ ಒಂದು ಗೋಲ್ಡನ್ ಕಲರ್ ಡ್ರೆಸ್ಸೇ ಬೈ ಮಾಡಿದೆ, ಅಂದರೆ ಗೋಲ್ಡನ್ ಕಲರ್ ಸಾರಿದೆ ಬೈ ಮಾಡಿದೆ. ಅದೂ ಚೆನ್ನಾಗಿರುತ್ತೆ, ನನಗೆ ಗೋಲ್ಡನ್ ಕಲರ್ ಸಾರೀಸ್ ತುಂಬಾ ಚೆನ್ನಾಗಿ ಕಾಣುತ್ತೆ, ನಾನು ಅದಕ್ಕೆ ಅದನ್ನು ಜಾಸ್ತಿ ಬೈ ಮಾಡೋದಕ್ಕೆ ಇಷ್ಟಪಡ್ತೀನಿ. ಈ ವ್ಲಾಗ್ ಕೂಡ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ, ಆಫರ್ ಇದೆ. ಯಾವುದೂ ಸ್ಪಾನ್ಸರ್ ವೀಡಿಯೋಸ್ ಅಲ್ಲ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಾನು ಸ್ಪಾನ್ಸರ್ ವೀಡಿಯೋಸ್ ಮಾಡೋದಿಲ್ಲ, ಮಾಡಿದ್ರೆ ಹೇಳ್ತೀನಿ. ಅಕಸ್ಮಾತ್ ಇನ್ ಕೇಸ್ ಯಾರಾದರೂ ನಮ್ಮ ಹೆಣ್ಮಕ್ಳು ಯಾರಾದರೂ ಅವ್ರದ್ದೇನಾದರೂ ಪ್ರಾಡಕ್ಟ್ಸ್ ಇದ್ದರೆ ಅವ್ರು ತೊಗೊಂಡು ಬಂದು ಕೊಟ್ಟರೆ ನಾನು ಗ್ಯಾರಂಟಿ ಫ್ರೀಯಾಗಿ ನಾನು ಸ್ಪಾನ್ಸರ್ ಮಾಡ್ಕೊಡ್ತೀನಿ. ನಂಗೆ ಯಾವುದೇ ರೀತಿಯ ಕೊಲಾಬ್ರೇಷನ್ ವೀಡಿಯೋಸ್ ಇಷ್ಟ ಇಲ್ಲ. ನಮ್ಮನ್ನು ನೀವು ಫಾಲೋ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಾವೇನಾದರೂ ನಿಮಗೊಂದು ಒಳ್ಳೆಯದನ್ನು ರೆಕಮೆಂಡ್ ಮಾಡೋದಕ್ಕೆ ಟ್ರೈ ಮಾಡಬೇಕು. ನಾವೆಷ್ಟೋ ಅದರಿಂದ ಅರ್ನಿಂಗ್ಸ್ ತೊಗೊಂಡು ಅದು ಇಷ್ಟ ಇದೆಯೋ ಇಲ್ವೋ ನಮಗೆ ಗೊತ್ತಿಲ್ಲ, ನಮಗೆ ದುಡ್ಡು ಬರುತ್ತೆ ಅನ್ನೋ ಕಾರಣಕ್ಕೆ ನಿಮಗೆ ಅದನ್ನು ಹೇಳೋದಕ್ಕೆ ನನಗೊಂದು ಚೂರು ಇಷ್ಟ ಇಲ್ಲ. ಅದನ್ನು ನಾನು ತುಂಬ ವೀಡಿಯೋಸಲ್ಲೇ ಹೇಳಿದ್ದೀನಿ, ಇವಾಗಲೂ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ. ಸಾಧನ ಅದರಿಂದ ಏನಾದರೂ ನಿಮಗೆ ಇನ್ಕಮ್ ಅಂತ ಕೇಳಿದ್ರೆ 0 ರೂಪೀಸ್ ಇನ್ಕಮ್ಮು. ನಾನು ಅವ್ರ ಹತ್ರ ಯಾರ ಹತ್ರನೂ ಒಂದು ಪೈಸ ತೊಗೊಂಡಿಲ್ಲ. ಇವರು ಯಾಕೆ ಕಮ್ಮಿ ಮಾಡಿಕೊಟ್ರು ಅಂದರೆ, ನನ್ನ ಫ್ರೆಂಡ್ಸ್ ಇನ್ನೂ ಇಬ್ಬರು ಬಂದಿದ್ರು, ಅವರು ಕೂಡ ಅವಳು ನನ್ನ ಒಬ್ಬಳು ಫ್ರೆಂಡು 5 ಸ್ಯಾರಿ ತೊಗೊಂಡ್ಲು, ಇನ್ನೊಬ್ಳು ಫ್ರೆಂಡು 3 ಸ್ಯಾರಿ ತೊಗೊಂಡ್ಲು. ಅವ್ರಿಗೂ ಎಲ್ರಿಗೂ 200 ರೂಪಾಯಿ 300 ರೂಪಾಯಿ ಎಲ್ಲದಕ್ಕೂ ಸ್ಯಾರಿ ಮೇಲೂ ಕಮ್ಮಿ ಮಾಡ್ಕೊಂಡಿದ್ದಾರೆ ಅವರು. ಹಂಗಾಗಿ ನಾನು ಕೂಡ ಎಲ್ರಿಗೂ ಕೊಟ್ಟಿದ್ದಕ್ಕಿಂತ ಇನ್ನೊಂದು 200 ರೂಪೀಸ್ ಕಮ್ಮಿ ಮಾಡಿಕೊಂಡ್ರು ಅವ್ರ ಜೊತೆಗೆ ನಾನು ಹೋಗಿದ್ದಕ್ಕೆ. ಬೇರೆ ಯಾವುದೇ ಕಾರಣಕ್ಕೂ ನಮಗೆ ಬೇರೆ ಎಲ್ಲೂ ಆಪ್ಷನ್ಸ್ ನಮಗೆ ಯಾರು ಡಿಸ್ಕೌಂಟ್ಸ್ ಮಾಡಿ ಕೂಡ ಕೊಟ್ಟಿಲ್ಲ. ಕೆಲವು ಕಡೆ ನಾನು ಬಾರ್ಗೇನ್ ಮಾಡಿದ್ದೀನಿ, ಇಲ್ಲ ಕೊಡಲೇಬೇಕು, ಕೊಟ್ಟರೆ ಮಾತ್ರ ತಗೋತೀವಿ ಅಂತ ಹೇಳಿದಾಗ ಸರಿ ಹೋಗ್ಲಿ, ಅವ್ರಿಗೆ ಗಿಟ್ಟಿದ್ರೆ ಕೊಡ್ತಾರೆ, ಗಿಟ್ಟಿಲ್ಲ ಅಂದರೆ ಬಿಟ್ಬಿಡ್ತಾರೆ. ಅದೇ ರೀತಿ ಮಾಡಿದ್ದೀವಿ. ಬೇರೆ ನಮಗೆ ಯಾವುದೇ ಕಾರಣಕ್ಕೂ ಯಾರೂ ಸ್ಪಾನ್ಸರ್, ನಾನು ಯಾವುದನ್ನು ಸ್ಪಾನ್ಸರ್ ವೀಡಿಯೋ ಮಾಡೇ ಇಲ್ಲ. ಅವ್ರದ್ದು ಫೋನ್ ನಂಬರ್ ಯಾಕೆ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ತುಂಬ ಹಂಬಲ್ಲು, ಮತ್ತು ನಿಮಗೆ ಬೇರೆ ಕಡೆ ಎಲ್ಲ ಏನಾಗುತ್ತೆ ವೆಬ್ಸೈಟಲ್ಲೆಲ್ಲ ನೀವು ಬೈ ಮಾಡಿದ್ರೆ ಮೇ ಬಿ ಮಿಸ್ಲೀಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವ್ರನ್ನ ನಾವು ನೋಡಿರ್ತೀವಿ, ನಾವು ಅವ್ರದ್ದು ನಂಬರ್ ಕೂಡ ಕಲೆಕ್ಟ್ ಮಾಡ್ಕೊಂಡು ಬಂದಿರ್ತೀನಿ, ಅಲ್ಲೇನಾದ್ರೂ ಒಂಚೂರು ಹೆಚ್ಚು ಕಮ್ಮಿ ಆಗಿದ್ದ ಪಕ್ಷದಲ್ಲಿ ಅದಕ್ಕೆ ನಾವು ಜವಾಬ್ದಾರರಾಗಿರ್ತೀವಿ. ಅಂದರೆ ನಾವು ಫೋನ್ ಮಾಡಿ ಕೇಳ್ಬೋದಲ್ವ, ನೋಡಿ ಈ ಥರದವ್ರು ಯಾರೋ ಒಬ್ರು ಆರ್ಡರ್ ಕೊಟ್ಟಿದ್ದಾರಂತೆ, ನೀವು ಕೊಟ್ಟು ಕಳಿಸಿಲ್ಲ, ಇಲ್ಲ ಏನೋ ಒಂದು ಮಿಸ್ಟೇಕ್ ಆಗಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ನಾವು ರೆಸ್ಪಾನ್ಸಿಬಿಲಿಟಿ ಆಗಿರಬಹುದು. ಅಷ್ಟು ಬಿಟ್ಟು ಬೇರೆ ಯಾವುದೇ ಕಾರಣಕ್ಕೂ ಸ್ಪಾನ್ಸರ್ ವೀಡಿಯೋಸ್ ಅಲ್ಲ ಇದು, ಓಕೆನಾ. ನಾ ಪರ್ಸ್ನಲಿ ಮೀಟ್ ಮಾಡಿರೋದಕ್ಕೆ ಅವ್ರದ್ದು ಫೋನ್ ನಂಬರ್ ಹಾಕ್ತಾ ಇದ್ದೀನಿ.
ಬೇರೆ ಏನು ಇಲ್ಲ. ಆಮೇಲೆ ಬೇರೆ ಅಂದ್ರೆ ಬೇರೆ ಏನ್ ಬೇರೆ ಸ್ಟೇಟ್ ಅವ್ರದೆಲ್ಲ ಫೋನ್ ನಂಬರ್ ಹಾಕಿದ್ದೀನಿ, ಅಸ್ಸಾಮೀಸ್ ಮಾತ್ರ ನಾನು ಹಾಕಿಲ್ಲ. ಯಾಕೆ ಅಂತ ಹೇಳ್ತಾ ಇದ್ದೀನಿ, ಅಸ್ಸಾಮೀಸ್ ಅವ್ರದ್ದು ಲ್ಯಾಂಗ್ವೇಜ್ ಕನ್ವೀನಿಯಂಟ್ ಆಗಿಲ್ಲ. ಅವ್ರದ್ದೇನಾದರೂ ಇನ್ಸ್ಟಾಗ್ರಾಮ್ ಇದ್ರೆ ಮಾತ್ರ ಇನ್ಸ್ಟಾಗ್ರಾಮ್ದು ಮಾತ್ರ ಪೋಸ್ಟ್ ಮಾಡಿದ್ದೀನಿ. ಬೇರೆ ಯಾವುದನ್ನು ನಾನು ಅಸ್ಸಾಮೀಸ್ ಅವ್ರದ್ದು ನಂಬರ್ ಕೊಡೋದಕ್ಕೆ ಆಗೋದಿಲ್ಲ, ಅವರು ತುಂಬಾ ವೇರಿಯೇಷನ್ಸ್ ಇರುತ್ತಲ್ವ ಅದಕ್ಕೋಸ್ಕರ. ಇನ್ನು ಮಾಮೂಲಿ ಆಂಧ್ರ, ತಮಿಳ್ನಾಡು, ಮಹಾರಾಷ್ಟ್ರ ಅವ್ರದ್ದೆಲ್ಲ ಹಾಕಿದ್ದೀನಿ. ಅವ್ರಿಗೆ ಸ್ವಲ್ಪ ಹಿಂದಿ ಬರುತ್ತೆ, ಇಂಗ್ಲೀಷ್ ಬರುತ್ತೆ. ಇಲ್ಲಿ ಅಸ್ಸಾಮೀಸ್ ಅವ್ರಿಗೆ ಅವ್ರದ್ದು ಹಿಂದಿನೂ ಒಂಥರ ಡಿಫ್ರೆಂಟು, ಬೇರೆ ಇಂಗ್ಲೀಷ್ ಪಾಪ ಕೆಲವ್ರಿಗೆ ಬರುತ್ತೆ ಕೆಲವ್ರಿಗೆ ಬರಲ್ಲ. ನಾವು ಒಬ್ಬರ ಹತ್ರನೇ ಅಸ್ಸಾಮೀಸ್ ಹತ್ರ ಕೂಡ ಬೈ ಮಾಡಿರೋದು, ಅದರಿಂದ ನಾನು ಬೇರೆಯವ್ರದ್ದೆಲ್ಲ ಹಾಕ್ತಾ ಇದ್ದೀನಿ. ಅಸ್ಸಾಮೀಸ್ ಅವ್ರದ್ದು ನಂಬರು ನನ್ನ ಹತ್ರ ಇಲ್ಲೂ ಇಲ್ಲ. ಇನ್ಸ್ಟಾಗ್ರಾಮು ಒಬ್ಬರದ್ ಹತ್ರ ಇದೆ, ಅದು ಆಲ್ರೆಡಿ ಒಡವೆ ಅವ್ರದ್ದು, ನಾನು ಹಾಕಿದ್ದೀನಿ. ಶೀ ಈಸ್ ಅಮೇಝಿಂಗ್ ಲೇಡಿ ಅಂತಲೇ ಹೇಳ್ಬೋದು. ಯಾರಿಗಾದರೂ ಇಷ್ಟ ಇದ್ದರೆ ದಯವಿಟ್ಟು ಬೈ ಮಾಡಿ. ಈ ಬ್ಲಾಗ್ ಕೂಡ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲವ್ ಯು ಆಲ್, ಬೈ ಬೈ.